ಇದು ಸರಳ ತೀರ್ಮಾನ, ಸಾಧ್ಯ, ಅದೊಂದು ಸಾಧ್ಯತೆ, ಆದರೆ ಆಗಿರಲೇಬೇಕು ಅಂತಿಲ್ಲ. ಇಂಗ್ಲಿಷಿನ ಜೀನಿಯಸ್ ಪದ ಬಂದಿರೋದು ಜೆನೋಸಿಸ್, ಜೀನೋ ಪದದಿಂದ. ಅದರ ಅರ್ಥ ಸೃಷ್ಟಿ, ರಚನಾಶಕ್ತಿ ಅಥವಾ ಸೃಷ್ಟಿಯ ಮೂಲ. ಜೀನಿಯಸ್ ಅಂದ್ರೆ ಯಾವುದೋ ರೀತಿಯಲ್ಲಿ ಸೃಷ್ಟಿಯ ಮೂಲವನ್ನು ಸ್ಪರ್ಶಿಸಿದವ, ಗೊತ್ತಿದ್ದೋ ಗೊತ್ತಿಲ್ಲದೇನು. ನೀವು ಪ್ರಜ್ಞಾಪೂರ್ವಕರಾಗಿ ಜೀನಿಯಸ್ ಆಗುವುದರ ಕಡೆ ಸಾಗಬಹುದು ಅಥವಾ ಅರಿವಿಲ್ಲದೆ ಸಾಗಬಹುದು. ಅರಿವಿಲ್ಲದೆ ಜೀನಿಯಸ್ ಆಗೋದು ಅಂದಾಗ ಬೀಥೋವೆನ್ ನನ್ನ ಜ್ಞಾಪಿಸಿಕೊಳ್ಳಿ. ಅವನು ಅರಿವಿರದ ಜೀನಿಯಸ್. ತಾನು ಯಾಕೆ ಸಂಗೀತಗಾರ ಅಂತ ಗೊತ್ತಿಲ್ಲ, ಆದರೆ ಆಗಿದ್ದಾನೆ. ಅವನಿಗೆ ಕಿವಿ ಕೇಳಿಸಲ್ಲ, ಆದರೆ ಸಂಗೀತ ಹೊರಹೊಮ್ಮುತ್ತಾ ಇದೆ. ಯಾಕಂದ್ರೆ ಸಂಗೀತಕಾರರಾಗೋದು ಇಂಪಾದ ಧ್ವನಿ ಇರೋದ್ರಿಂದಲ್ಲ, ಅದ್ಭುತ ಆಲಿಸುವಿಕೆ ಇರೋದ್ರಿಂದ. ಸಂಗೀತಕಾರರಾಗೋದು ಹಾಗೆ. ಹಾಗಾಗಿ ಕೇಳೋಕೆ ಕೂಡ ಆಗದೆ ಇದ್ದವನು ಸಂಗೀತಕಾರನಾದ್ರೆ ಅವನು ಅರಿವಿರದ ಜೀನಿಯಸ್. ಸಾಮಾನ್ಯ ಶಬ್ದಗಳನ್ನು ಕೇಳೋಕೆ ಆಗದೆ ಇದ್ದಿದ್ರಿಂದ ಅವನು ಬೇರೆ ಯಾವುದಕ್ಕೂ ಗಮನ ನೀಡಿದ. ಯೋಗಿಗಳು ಹೇಳೋದನ್ನ ನೀವು ಕೇಳಿರಬಹುದು, ಧ್ಯಾನಸ್ಥರಾದರೆ ಮೊದಲು ಗಂಟೆಯ ಸದ್ದು, ನಂತರ ತಂತಿವಾದ್ಯದ ಸದ್ದು, ಆನಂತರ ಇನ್ಯಾವುದೋ ಸಂಗೀತ ಕೇಳುತ್ತೆ ಅಂತ. ಈ ಕಥೆಯೆಲ್ಲ ಕೇಳಿದಿರ? ಹಾಗೇನೆ, ಅವನು ಕಿವುಡ, ಹೊರಗಿನ ಯಾವ ಶಬ್ದ ಕೂಡ ಕೇಳಿಸದೆ ಇದ್ದಿದ್ರಿಂದ ಬಹುಶಃ ಬೇರೆ ಏನನ್ನು ಆಲಿಸೋಕೆ ಶುರು ಮಾಡಿದ. ಶಬ್ದಗಳು ತಾನಾಗೆ ಆಗಿ ದೊಡ್ಡ ಸಂಗೀತಕಾರನಾದ. ಹಾಗಾಗಿ ಬಹುಶಃ ಅರಿವಿರದ ಜೀನಿಯಸ್. ಹೀಗೆ ಅಂತ ಹೇಳೋಕ್ಕಾಗಲ್ಲ, ಬಹುಶಃ ಆದರೆ ಅವನಿಗೆ ಅರಿವಿದ್ದಿರಲೂಬಹುದು. ಯುರೋಪ್ನಲ್ಲಿ ಇದ್ದಿದ್ರಿಂದ ಆ ಬಗ್ಗೆ ಮಾತಾಡದೇ ಇರಬಹುದು, ಸಂಗೀತವನ್ನು ಮಾತ್ರ ಹೊರಹಾಕಿ ಮಾತಾಡದೆ ಉಳಿದಿರಬಹುದು. ಯಾಕಂದರೆ ಕೆಲವೊಂದು ಸಮಾಜಗಳಲ್ಲಿ ಅವುಗಳ ಬಗ್ಗೆ ಮಾತಾಡೋ ಹಾಗಿಲ್ಲ. ಅವನು ಭಾರತದಲ್ಲಿದ್ದಿದ್ರೆ ಎಲ್ಲಾನು ಹೇಳಿಬಿಡ್ತಿದ್ದ, ಇಲ್ಲಿ ಸುರಕ್ಷಿತ. ಇದು ತುಂಬಾ ಮುಖ್ಯ. ಒಂದು ಸಮಾಜದಲ್ಲಿ ಆಧ್ಯಾತ್ಮಿಕ ಆಯಾಮ ವಿಕಸಿತವಾಗಬೇಕಂದ್ರೆ ಆ ಸ್ವಾತಂತ್ರ್ಯ ಇರಬೇಕು. ಹುಚ್ಚರು ತಲೆ ಕೆಟ್ಟವರೆಲ್ಲ ಬರ್ತಾರೆ, ಆದರೆ ಸಂತರೂ ಬರ್ತಾರೆ. ಗಣಿತಜ್ಞ ರಾಮಾನುಜನ್ ಬಗ್ಗೆ ಕೇಳಿದೀರ? ತನ್ನ ಕೊನೆಯ ದಿನಗಳಲ್ಲೂ ಒಂದು ಪ್ರಮೇಯವನ್ನು ಬರೆದ, ಅದಕ್ಕೆ ಮೊದಲು ತುಂಬಾ ಬರೆದಿದ್ದ, ಆದರೆ ಕೊನೆ ದಿನಗಳಲ್ಲೂ ಪ್ರಮೇಯವನ್ನು ಬರೆದ. 100 ವರ್ಷಗಳ ನಂತರ 2010 ಅನ್ಸುತ್ತೆ ಅದರ ಅರ್ಥ ತಿಳಿಯಿತು. ಆ ಪ್ರಮೇಯ ವಿಶ್ವದಲ್ಲಿರೋ ಬ್ಲ್ಯಾಕ್ ಹೋಲ್ಗಳನ್ನು ವಿವರಿಸುತ್ತೆ ಅಂತ. ನೂರು ವರ್ಷಗಳ ಹಿಂದೆ ವೈಜ್ಞಾನಿಕ ಸಮುದಾಯದಲ್ಲಿ ಕಪ್ಪು ರಂಧ್ರಗಳ ಪರಿಕಲ್ಪನೆ ಕೂಡ ಇರಲಿಲ್ಲ. ಆದರೆ ಅವನು ಅದಕ್ಕೆ ಗಣಿತೀಯ ಲೆಕ್ಕಾಚಾರಗಳನ್ನು ಮಾಡಿ ಗಣಿತದ ಮೂಲಕ ಕಪ್ಪು ರಂಧ್ರಗಳನ್ನು ವಿವರಿಸಿದ. ಯಾಕಂದರೆ ನೀವು ಯಾವುದೇ ಸಿದ್ಧಾಂತ ಮಾಡಿದರೂ ಅದಕ್ಕೆ ಗಣಿತದ ಆಧಾರವಿಲ್ಲದಿದ್ದರೆ ಆ ಸಿದ್ಧಾಂತನ ತೆಗೆದುಹಾಕ್ತಾರೆ. ಆದರೆ ಇವನ ಬಳಿ ಸಿದ್ಧಾಂತ ಇರಲಿಲ್ಲ, ಕೇವಲ ಗಣಿತೀಯ ಆಧಾರವನ್ನು ಕೊಟ್ಟ. ಇದೇನು ಅಂತ ಗೊತ್ತಿಲ್ಲ, ನನ್ನ ದೇವಿ ನನಗೆ ಕೊಟ್ಟಳು ಅಂದ. ಲಿಂಗಭೈರವಿ ಇರೋ ಹಾಗೇನೆ ಯಾವುದೋ ಪ್ರಾಣ ಪ್ರತಿಷ್ಠಿತ ದೈವ ಸೃಷ್ಟಿಯ ಕಿಟಕಿಯೊಂದನ್ನು ತೆರೆಯಿತು. ಈ ಎಲ್ಲ ದೈವರೂಪಗಳು ವಾಸ್ತವದಲ್ಲಿ ಅಸೀಮ ಸಾಧ್ಯತೆಗೆ ಒಂದು ಬಾಗಿಲು. ಆ ಬಾಗಿಲು ತೆರೆಯೋದು ಹೇಗೆ ಅಂತ ಗೊತ್ತಿದ್ರೆ ಇದೊಂದು ಅಸೀಮ ಸಾಧ್ಯತೆಯಾಗುತ್ತೆ. ಅವನಿಗೆ ಅದೆಲ್ಲಾನು ಗಣಿತವಾಯಿತು. ಬೇರೆ ಯಾರಿಗೂ ಅದು ಸಂಗೀತವಾಗಬಹುದು, ಇನ್ಯಾರಿಗೆ ಇನ್ನೇನೋ ಆಗಬಹುದು. ನೀವು ಪ್ರಜ್ಞಾಪೂರ್ವಕರಾಗಿ ಅದರೆಡೆ ಸಾಗಿದ್ರೆ ನಿಮಗೆ ಬೇಕಾದ್ದನ್ನು ಮಾಡಿಕೊಳ್ಳಬಹುದು. ಏನನ್ನಾದರೂ ಬಯಸಿ ಅದರಿಂದ ಮಾಡಿಕೊಳ್ಳಬಹುದು. ಅರಿವಿಲ್ಲದೆ ಅಲ್ಲಿಗೆ ತಲುಪಿದರೆ ಅದು ವಿಶ್ವದ ಯಾವುದೋ ಒಂದು ಆಯಾಮ ಆಗಬಹುದು. ಗಣಿತ ನಿಮ್ಮ ತರಗತಿಗಳಲ್ಲಿ ಅನ್ವೇಷಿಸಿದ್ದಲ್ಲ. ನಿಮ್ಮ ಗಣಿತ ಮೇಷ್ಟ್ರಿಗೆ ಶಾಪ ಹಾಕಬೇಡಿ, ಇದು ಬ್ರಹ್ಮಾಂಡದ ಸ್ವರೂಪ. ಬ್ರಹ್ಮಾಂಡದ ಸ್ವರೂಪವನ್ನು ಮಾನವನ ಅನುಭವಕ್ಕೆ ತರೋಕೆ ಇದೊಂದೇ ದಾರಿ. ಇದನ್ನ ಸಾಕಷ್ಟು ಸಮರ್ಥವಾಗಿ ಮಾಡುವ ವಿಧಾನಗಳಲ್ಲಿ ಗಣಿತವೂ ಒಂದು. ಪದಗಳು ಪೂರ್ತಿ ವ್ಯರ್ಥ. The only efficient way to do it is to imbibe the universe as a part of yourself. That's what yoga means. Yoga means it's become one. Everything is in union. ಏಕೈಕ ಸಮರ್ಥ ವಿಧಾನ ಅಂದರೆ ಬ್ರಹ್ಮಾಂಡವನ್ನು ನಿಮ್ಮದೇ ಭಾಗವಾಗಿ ಗ್ರಹಿಸುವುದು.
ಯೋಗ ಅಂದ್ರೆ ಅದೇನೆ, ಯೋಗ ಅಂದ್ರೆ ಅದು ಒಂದಾಗಿದೆ, ಎಲ್ಲೋ ಐಕ್ಯತೆಯಲ್ಲಿದೆ ಅಂತ. ಅದನ್ನು ತಿಳಿದುಕೊಳ್ಳೋ ಏಕೈಕ ದಾರಿ ಇದು. ಅದನ್ನು ಅರ್ಥೈಸಿಕೊಳ್ಳೋಕೆ ಗಣಿತ ತಕ್ಕ ಮಟ್ಟಿಗೆ ಒಳ್ಳೆ ವಿಧಾನ. ಒಬ್ಬ ವ್ಯಕ್ತಿ ಹಲವು ಕಾರಣಗಳಿಂದ ಮೇಧಾವಿ ಆಗಬಹುದು. ರಾಮಾನುಜನ್ ಹಿಂದಿನ ಜನ್ಮದಲ್ಲೂ ಗಣಿತಜ್ಞ ಆಗಿರಬೇಕು, ಬಿಥೋವೆನ್ ಸಂಗೀತಗಾರ ಆಗಿರಬೇಕು ಅಂತಿಲ್ಲ. ಅಗತ್ಯ ಇಲ್ಲ, ಬೇರೆ ಏನೋ ಆಗಿರಬಹುದು. ಖಂಡಿತವಾಗಿ ಪರಿಣಾಮಕಾರಿಯದ್ದೇನೋ ಆಗಿರಬಹುದು, ಸರಿನಾ? ಅವರೊಳಗೆ ಖಂಡಿತವಾಗಿ ಒಂದು ರೀತಿಯ ವಿಕಸಿತ ಸ್ಥಿತಿ ಇದ್ದಿರಬಹುದು. ಅದು ಈ ಜನ್ಮದಲ್ಲಿ ಸಂಗೀತ, ಗಣಿತ ಅಥವಾ ಇನ್ನೇನೋ ಆಗಿ ಪ್ರಕಟವಾಗಿರಬಹುದು. ಆದರೆ ಅವರು ಸಂಗೀತಗಾರರು ಗಣಿತಜ್ಞರೇ ಆಗಿರಬೇಕು ಅಂತಿಲ್ಲ. ಇದೇನೆಂದರೆ, ಹೇಗೋ ಒಂದು ಕಿಟಕಿ ಅಥವಾ ಬಾಗಿಲನ್ನು ತೆರೆದರು, ಅದರಿಂದಾಗಿ ಅವರಿಗೆ ಜೀವನದ ಒಂದು ಆಯಾಮ ಸುವ್ಯಕ್ತವಾಯಿತು.